नमस्कार वीक्षकरे न्यूज़ 18 ना विशेष कार्यक्रम के स्वागत नान शर्मिता शेट्टी कळेद साकष्टु दिनगळिंद नावु रैतरिगोस्कर विशेष माहितियन्न ई कार्यक्रम मुखांतर कोड्ता इद्दीवि अष्टे अल्ल विशेष रैतरन्न गुरुतिसि अवर यशोगाथेगळन्न मादरी रैतरन्न निमगे तोरिसि परिचय माड्कोळ्ळो केलसवन्न माड्ता इद्दीवि अन्नदातनन्न देशद बेन्नेलुबु अंतीवि देशवन्न कायो योधरु एष्टु मुख्यानो अष्टे मुख्य नम्म अन्नदातरु कोरोनादंत संकष्टद समयदल्लू देशद आर्थिक स्थितियन्न कापाडिदवरु नम्म अन्नदातरु देशद आर्थिक प्रगतियल्ली कृषि क्षेत्रदे सिंहपालु अंत अन्नदातरिगे सलाम हेळलेबेकु इदक्कागे न्यूज़ 18 ई प्रोग्राम जय किसान जय विज्ञान अन्नदाता नमो नमः जय किसान जय विज्ञान प्रायोजकरु हेल्थ पार्टनर सत्पुष्टि बयो एक्टिव नोनी स्पेशल पार्टनर अश्वसूर्य रियालिटीज इंडिया प्राइवेट लिमिटेड फुड पार्टनर सुमीरा फूड्स भारत कृषि प्रधान देश कृषिये नम्म देशद बेन्नेलुबु काल बदलादंते कृषि आविष्कार अन्नदाता होंदिकोळ्ळुत्ता इद्दाने आधुनिक कृषि पद्धतिगळन्नु अळवडिसिकोंडु कृषियन्न लाभदायक उद्यमियागि परिवर्तने माडिकोंडिद्दारे नम्म अन्नदातरु नम्म उत्पन्नगळिगे बरी देशदल्ली मात्रवल्ल विदेशदल्लू कूड भारी बेडिके इदे विदेशगळिगू नम्म अन्नदातर उत्पन्नगळु रफ्ताग्ता इवे मारुकट्टे विस्तरणे आग्ता इरोद्रिंद रैतरु लाभवन्न गळिसुत्ता इद्दारे देशक्के अन्न नीडुत्ता इरो अन्नदातनिगे सलाम हेळ्ता इदे न्यूज़ 18 नेटवर्क अन्नदातरिगागि विशेष कार्यक्रमवन्न रूपिसिदे इदे अन्नदात नमो नमः विशेष कार्यक्रम सो इवत्तु ई कार्यक्रमदल्लि नावु डिस्कशन माड्ता इद्दीवि ट्रेडिशनल मार्केटिंग अंद्रे सांप्रदायिक पद्धति अदर जोतेयल्लि इनोवेटिंग मार्केटिंग याकंद्रे नवीन तंत्रज्ञानद मुखांतरवागि ईग आन्लैन् इरबहुदु अड्वान्स्ड् मार्केटिंग नल्लू कूड रैतरु तम्मन्न तावु तोडगिसिकोळ्ळुत्ता इद्दारे लाभवन्न गळिसुत्ता इद्दारे सो इदे विचारवागि निमगे माहितियन्न कोडोदक्के नम्म जोते गेस्ट् कूड जॉयिन् आगिद्दारे चैत्र भरत् अग्रि मार्केटिंग एक्स्पर्ट् नम्म जोते इद्दारे इवर बग्गे चिक्कदागि ओंदु इंट्रोडक्षन् कोडबेकु अंतंद्रे अड्वान्स्ड् मार्केटिंग न रैतरिगे तल्पिसो निट्टिनल्लि ओंदु संस्थेयन्न संघवन्न कट्टिकोंडु रैतरिगे विशेष रीतियल्लि माहितियन्न कोड्ता इद्दारे अदक्कोस्कर इवरिगे अभिनंदनेयन्न सल्लिसलेबेकागुत्ते चैत्र अवरे थैंक्स फॉर जॉयनिंग मोदलनेयदागि रैतरिगे तुंबा कन्फ्यूजन्स इरोदु मत्ते ओंतर अळुक इरुत्ते अंद्रे ईग आन्लैन अल्लि माडिद्रे नमगे एनार लॉस आगुत्तेनो तूकदल्लि मोस आगिबिडुत्तेनो अंत सो अंतवरिगे एनु किवि मातु हेळ्तीरा ಯಾವುದೇ ಉತ್ಪನ್ನ ಆಗಬಹುದು ಅದು ಕೃಷಿ ಮಾತ್ರ ಅಲ್ಲ ಮೋಸ ಆಗದು ಸಹಜ ಸಹಜ ಅಂತ ಹೇಳಿದ್ರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು ಯಾವ ವೆಬ್ಸೈಟ್ ಅಲ್ಲಿ ಯಾವ ಆನ್ಲೈನ್ ಮಾರ್ಕೆಟ್ ನಲ್ಲಿ ನೀವು ಸೇಲ್ ಮಾಡಬೇಕು ಅಂತ ಇದ್ದೀರೋ ಮಾರಾಟಕ್ಕೆ ಇಳಿಬೇಕು ಅಂತ ಇದ್ದೀರೋ ಅದರದ್ದು ಲಾಸ್ ಅಂಡ್ ರೆಗ್ಯುಲೇಷನ್ಸ್ ನೀವು ಒಂದ್ಸತಿ ಓದಿ ಅದನ್ನ ಅರ್ಥ ಮಾಡ್ಕೊಂಡು ನೀವು ಅದಕ್ಕೆ ಕೈ ಹಾಕಿ ಅಂತ ನಾನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಸುಮಾರು ಆನ್ಲೈನ್ ಮಾರುಕಟ್ಟೆಗಳಲ್ಲೂ ಕಮಿಷನ್ಸ್ ತಗೋತಾರೆ ಫ್ಲಿಪ್ಕಾರ್ಟ್ ಅಮೆಜಾನ್ ಈ ಕಡೆ ಎಲ್ಲ ಆಲ್ಮೋಸ್ಟ್ 30-40% ಕಮಿಷನ್ ಕೇಳ್ತಾರೆ ಬಟ್ ಬೇರೆ ಇದೆ ಬೇರೆ ಫ್ರೀ ವೆಬ್ಸೈಟ್ ಗಳು ಆಪ್ಸ್ ಮತ್ತೆ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಕೂಡ ಇದೆ ಅಲ್ಲಿ ರೈತರಿಗೆ ಯಾವ ಕಮಿಷನ್ ರೈತರಿಂದ ಅವರು ತಗೊಳ್ಳಲ್ಲ ತಗೊಂಡ್ರೂ ಕೂಡ ಅವರು ಬಯರ್ ಕಡೆಯಿಂದ ತಗೋತಾರೆ ಸೊ ಈ ತರ ನೀವು ಒಂದು ರಿಸರ್ಚ್ ಮಾಡಿ ನೀವು ನೋಡ್ಕೊಂಡು ಯಾವ ಪ್ಲಾಟ್ಫಾರ್ಮ್ ನಿಮಗೆ ಸೂಕ್ತ ನಿಮ್ಮ ಉತ್ಪನ್ನಕ್ಕೆ ಸೂಕ್ತವ ಫಸ್ಟ್ ಸ್ಟೆಪ್ ಏನ್ ಮಾಡಬೇಕು ಈಗ ಬಹುತೇಕರು ಏನ್ ಮಾಡ್ತಾರೆ ಅಂದ್ರೆ ಈಗ ವಿದ್ಯಾವಂತರು ಕೂಡ ಕೃಷಿಯತ್ತ ಮುಖ ಮಾಡ್ತಾ ಇದ್ದಾರೆ ಇದೆಲ್ಲವೂ ಕೂಡ ಅವರಿಗೆ ಪರಿಚಿತ ಇರುತ್ತೆ ಅಂದ್ರೆ ಆನ್ಲೈನ್ ಅಲ್ಲಿ ನಾವು ವ್ಯವಹಾರ ಹೆಂಗ್ ಮಾಡಬೇಕಾಗುತ್ತೆ ಸೊ ಸಿಸ್ಟಮ್ ಗಳನ್ನ ಹೆಂಗ್ ಯೂಸ್ ಮಾಡಬೇಕಾಗುತ್ತೆ ಈ ಟೆಕ್ನಿಕ್ಸ್ ಎಲ್ಲ ಗೊತ್ತಾಗುತ್ತೆ ಸೊ ಫಸ್ಟ್ ಸ್ಟೆಪ್ ಏನ್ ಮಾಡಬೇಕು
ಫಸ್ಟ್ ಸ್ಟೆಪ್ ನಾನು ಯಾರಿಗೆ ಯಾರೇ ಮಾರ್ಕೆಟಿಂಗ್ ಯಾವುದೇ ಉತ್ಪನ್ನ ಆಗಿರಲಿ ಸರ್ವಿಸ್ ಆಗಿರಲಿ ನೀವು ಮಾರ್ಕೆಟಿಂಗ್ ಮಾಡಬೇಕು ಅಂದ್ರೆ ನೀವು ಗ್ರಾಹಕರನ್ನ ತಿಳ್ಕೋಬೇಕು. ನಿಮ್ಮ ಗ್ರಾಹಕರು ಯಾರು, ಅವರು ಯಾವ ಏಜ್ ಗ್ರೂಪ್ನವರು, ಅವರು ಎಂಥ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅವರ ಆನ್ಯುವಲ್ ಇನ್ಕಮ್, ಅವರ ಮಂತ್ಲಿ ಇನ್ಕಮ್ ಹೇಗಿದೆ, ಆದಾಯ ಹೇಗಿದೆ ಅವ್ರದ್ದು, ಹೀಗೆ ಕನ್ಸ್ಯೂಮರ್ದು ನೀವು ಅರ್ಥ ಮಾಡಿಕೊಂಡ್ರೆ ಅವ್ರನ್ನ ರೀಚ್ ಆಗೋದು ನಿಮಗೆ ಈಸಿ ಆಗುತ್ತೆ. ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಕನ್ಸ್ಯೂಮರ್ ಅಂದ್ರೆ ನಿಮ್ಮ ಗ್ರಾಹಕರನ್ನ ನೀವು ರೀಚ್ ಆಗಕ್ಕೆ ಈಸಿ ಆಗುತ್ತೆ ಅಂತ ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಬನ್ನಿ ಅಂತ ಇವಾಗ ರೈತರಿಗೆ ಕಿವಿ ಮಾತು ಹೇಳ್ತಾ ಇರೋದ್ರಿಂದ ನೀವು ಫಸ್ಟ್ ಗ್ರಾಹಕರನ್ನ ತಿಳ್ಕೋಬೇಕಾಗುತ್ತೆ. ಗ್ರಾಹಕರನ್ನ ತಿಳ್ಕೊಂಡು ಅವರು ಎಲ್ಲಿ ಅವರು ಇದ್ದಾರೆ, ಈಗ ಅವರು ಆನ್ಲೈನ್ ತುಂಬಾ ಟೈಮ್, ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ ನಾವು ನಮ್ಮ ದಿನದಲ್ಲಿ ಸುಮಾರು ಅವರ್ಸ್ ಸುಮಾರು ಗಂಟೆಗಳ ಕಾಲ ಆನ್ಲೈನೇ ಇರ್ತೀವಿ. ಫೇಸ್ಬುಕ್ ಆಗಿರ್ಬೋದು, ಶಾಪಿಂಗ್ ಆ್ಯಪ್ಸ್ ಅಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮ್, ವಾಟ್ಸ್ಆ್ಯಪ್, ಇದಿಷ್ಟರಲ್ಲಿ ಅವರು ಎಲ್ಲಿ ಸಿಗ್ತಾರೆ ನಿಮಗೆ, ಒಂದು ಗುಂಪಾಗಿ ಸಿಗ್ತಾರ ಅಥವಾ ಪ್ರತ್ಯೇಕವಾಗಿ ಒಬ್ಬೊಬ್ಬ ಗ್ರಾಹಕರಿಗೆ ನೀವು ರೀಚ್ ಆಗ್ಬೇಕಾ, ಇದನ್ನ ನೀವು ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಮುಂದಕ್ಕೆ. ಫೈನ್, ಹಾಗೆ ಸಂಪರ್ಕದಲ್ಲಿ ರೀಚ್ ಆಯ್ತಾ ಅವರೇ, ಮಾತಾಡ್ತೀನಿ ನಿಮ್ಮ ಹತ್ರ. ಇದೀಗ ತೊಗರಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು ಆಗಿರುವಂತಹ ಬಸವರಾಜ ಇಂಗಿನ್ ಅವರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ. ಬಹಳಷ್ಟು ಜನರಿಗೆ ಏನ್ ಲಾಭ ಇರಬಹುದು ಆಧುನಿಕ ಪದ್ಧತಿಯಲ್ಲಿ ನವೀನ ಪದ್ಧತಿಯನ್ನು ಯೂಸ್ ಮಾಡೋದ್ರಿಂದ ಅಂತ ಒಂದು ಕ್ವೆಶ್ಚನ್ ಮಾರ್ಕ್ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಯಾಕಂದ್ರೆ ತಲೆತಲಾಂತರದಿಂದ ಏನ್ ಕೃಷಿ ಪದ್ಧತಿ ಬಂದಿದೆ, ಸೊ ಅದನ್ನೇ ಅಳವಡಿಸಿಕೊಂಡು ನಾವು ಮುಂದೆ ಹೋದ್ರೆ ಸಾಕಪ್ಪ, ನಮಗೆ ಲಾಭ ನಷ್ಟಕ್ಕಿಂತ ಸರಿಯಾಗಿದ್ರೆ ಸಾಕು, ನಾವು ಮಾಡಿರುವಂತ ಸಾಲ ತೀರಿಸಿದ್ರೆ ಸಾಕು ಅಂತ ತುಂಬಾ ಜನ ಯೋಚನೆ ಮಾಡೋರು ಇರ್ತಾರೆ. ಅಂದ್ರೆ ಮುಖ್ಯವಾಗಿ ಏನ್ ಡಿಫ್ರೆನ್ಸ್ ಇದೆ, ಏನ್ ವ್ಯತ್ಯಾಸ ಇದೆ ಇದರಲ್ಲಿ ಎರಡರಲ್ಲಿ? ಹಳೆ ಪದ್ಧತಿನಲ್ಲಿ ನಾವು ಮಾರುಕಟ್ಟೆಗೆ ನಮ್ಮ ಉತ್ಪನ್ನಗಳನ್ನು ತೆಗೆದುಕೊಂಡು ಹೋದಾಗ ಅವರು ಅಲ್ಲಿ ಏನು ಬಿಡ್ ಮಾಡ್ತಾರೆ, ಅಲ್ಲಿ ಕೂಡ ಬಿಡ್ ಮಾಡ್ತಿದ್ರು. ಬಿಡ್ ಮಾಡಿದಾಗ ಆ ಬಿಡ್ನಲ್ಲಿ ಎಷ್ಟು ಬರುತ್ತೆ, ಅವತ್ತಿನ ಡೇಟಲ್ಲಿ ಎಷ್ಟು ಬಿಡ್ನಲ್ಲಿ ಹೈಯೆಸ್ಟ್ ಬರುತ್ತೆ ಅಷ್ಟಕ್ಕೆ ಕೊಡಲೇಬೇಕಾಗ್ತಿತ್ತು ನಾವು. ಆದರೆ ಈಗ ಪದ್ಧತಿನಲ್ಲಿ ಈ ಬೆಲೆ ನಿಗದಿ ಮಾಡುವಂಥ ಅಧಿಕಾರ ನಮಗಿದೆ, ರೈತರಿಗಿದೆ. ಯಾಕಂದರೆ ಅವರು ಬಿಡ್ ಮಾಡೋ ಬದಲಾಗಿ ನಾವು ಈ ರೇಟಿಗಾದರೆ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳುವಂಥ ಒಂದು ಶಕ್ತಿ ಹೊಸ ಪದ್ಧತಿಯಲ್ಲಿದೆ ಅದು. ಬಸವರಾಜ್ ಸರ್, ಬಹುತೇಕ ರೈತರು ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ನಾವು ಹಳ್ಳಿ ಪ್ರದೇಶದಲ್ಲಿ ನೋಡಿದಾಗ ಸಂತೆ ಅಂತ ಇರುತ್ತೆ. ಒಂದು ಚಿಕ್ಕದಾಗ ಒಂದು ಉದಾಹರಣೆ ಅಂತ ಕೊಡೋದಾದ್ರೆ, ಈ ಸಂತೆಯಲ್ಲಿ ತಾವು ಬೆಳೆದಂತ ಉತ್ಪನ್ನಗಳನ್ನ ತರ್ತಾರೆ, ಬೆಳೆಯನ್ನ ತರ್ತಾರೆ, ಅಲ್ಲಿ ನೇರವಾಗಿ ಗ್ರಾಹಕರಿಗೆ ಅವರು ಅಲ್ಲಿ ಅಂದ್ರೆ ಖರೀದಿ ಮಾಡೋದಕ್ಕೆ ಅವಕಾಶ ಇರುತ್ತೆ, ವ್ಯಾಪಾರ ಮಾಡೋದಕ್ಕೆ ಇವ್ರಿಗೂ ಅವಕಾಶ ಇರುತ್ತೆ. ಸೊ ಲಾಭವನ್ನ ಮಾಡ್ಕೊಂಡು ಹೋಗಬಹುದು ಅಂತ. ಬಟ್ ಈ ಮಾರುಕಟ್ಟೆ ದೊಡ್ಡ ದೊಡ್ಡ ಆಗ್ದಂಗೆ ಅಂದ್ರೆ ಸಿಟಿ ಕಡೆ ನಾವು ಬಂದಾಗ ಅಲ್ಲಿ ದಲ್ಲಾಳಿಗಳು ಬರ್ತಾರೆ, ಅವರಿಗೆ ಕಮಿಷನ್ ಅಂತ ಕೊಡಬೇಕಾಗುತ್ತೆ, ಅಂದ್ರೆ ರೈತರಿಗೆ ಅದರ ಲಾಭ ಸಿಗೋದಿಲ್ಲ ಅಂತ ಒಂದು ಆರೋಪ ಏನಿತ್ತು, ಅದಿವಾಗ ಸುಧಾರಿಸಿದೆ ಅಂತ ಹೇಳ್ತೀರಾ ನೀವು? ಸರಿ, ಈ ಹೊಸ ಪದ್ಧತಿಯಿಂದ ಸುಧಾರಣೆ ಆಗ್ತದೆ. ಹಳೆ ಪದ್ಧತಿನಲ್ಲಿ ನಮ್ಮ ಎಲ್ಲ ತೀರ್ಮಾನಗಳು ಸಂಪೂರ್ಣವಾಗಿ ಅವರ ಕೈನಲ್ಲಿರ್ತಿತ್ತು, ಯಾರು ಈ ದಲ್ಲಾಳಿಗಳ ಕೈನಲ್ಲಿ. ಆದರೆ ಹೊಸ ಪದ್ಧತಿನಲ್ಲಿ ನಾವು ಬೇಕಾದರೆ ಕೊಡಬಹುದು, ಬೇಡವಾದರೆ ಇವತ್ತು ಈ ರೇಟಿಗೆ ಕೊಡೋದಿಲ್ಲ ಅಂತ ಹೇಳ್ಬೋದು ನಾವು, ಅಥವಾ ಇಷ್ಟು ರೇಟ್ ಬಂದರೆ ಕೊಡ್ತೀವಿ ಅಂತ ಹೇಳ್ಬೋದು. ಅಲ್ಲಿ ಬಿಡ್ದಾರರು, ಎರಡು ಮೂರು ಜನ ಬಿಡ್ದಾರರು ಅಥವಾ 10 ಜನ ಬಿಡ್ದಾರರು ಬಂದು ನಾವು ಇಷ್ಟಕ್ಕೇ ತಗೊಳ್ತೀವಿ ಅಂತ ಹೇಳಿದಾಗ ಅಷ್ಟಕ್ಕೆ ಕೊಡಬೇಕು, ಮತ್ತು ಕಮಿಷನ್ ಕೊಡಬೇಕು, ಆ ಕಮಿಷನ್ ಜೊತೆಗೆ ಮತ್ತೆ ಎಲ್ಲ ಇನ್ನೂ ಏನೇನೆಲ್ಲ ನಡೀತದೆ ಅಲ್ಲಿ ಮಾರುಕಟ್ಟೆಗಳಲ್ಲಿ. ಅದಕ್ಕೇ ಈ ಹಳೆ ಪದ್ಧತಿ ಸರಿ ಇಲ್ಲ, ರೈತರಿಗೆ ರೈತರಿಗೆ ತೊಂದರೆ ಆಗ್ತಾ ಇದೆ, ರೈತರ ಶೋಷಣೆ ಆಗ್ತಾ ಇದೆ ಅಂತ ನಾವು ಅನೇಕ 2-3 ವರ್ಷಗಳಿಂದ ನಾವು ಎಲ್ಲ ಸಂಘಟನೆಗಳು ಸೇರಿಕೊಂಡು ರೈತ ಸರ್ಕಾರದಲ್ಲಿ ನಾವು ಹೋರಾಟ ಮಾಡೋ ಮೂಲಕ ಅವರಿಗೂ ಒತ್ತಾಯ ಪೂರ್ವಕವಾಗಿ ಕೇಳಿದ್ವಿ, ಇದನ್ನು ಬದಲಾವಣೆ ಮಾಡಿ ರೈತ ಉಳಿಯಬೇಕಾದ್ರೆ, ರೈತರಿಗೆ ಲಾಭ ಸಿಗಬೇಕಾದ್ರೆ ಹೊಸ ಪದ್ಧತಿ ತರಬೇಕು, ಅದು ಬೆಲೆ ನಿಗದಿ ಮಾಡುವಂತ ಹಕ್ಕು ನಮ್ಮದಿರಬೇಕು ಅಂತ. ಸರಿ, ಹಾಗೆ ಸಂಪರ್ಕದಲ್ಲಿ ರೀ ಬಸವರಾಜ್ ಅವರೇ, ಮಾತಾಡ್ತೀನಿ. ಚೈತ್ರ ಭರತ್ ಅವರೇ, ಇವಾಗ ಟ್ರೆಡಿಷನಲ್ ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ, ಮತ್ತೆ ಇವಾಗ ಇನೋವೇಟಿವ್ ಮಾರ್ಕೆಟಿಂಗ್ ಅದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ರೈತರು ಮಾಡ್ತಾ ಇದ್ದಾರೆ. ಸರಿ, ಯಾವುದೇ ಉತ್ಪನ್ನ ಆಗಿದ್ರು ಕೂಡ, ಸೊ ಅದು ಮಾರ್ಕೆಟ್ ಅಲ್ಲಿ ನೀವು ಹೆಂಗೆ ಅದನ್ನ ಪ್ರಮೋಟ್ ಮಾಡ್ತೀರಾ, ಅದನ್ನ ಹೆಂಗೆ ಗ್ರಾಹಕರಿಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀರಾ, ಮತ್ತೆ ಬೇರೆ ಬೇರೆ ಐಡಿಯಾಗಳು ವಿನೂತನವಾಗಿ ನಿಮ್ಮ ಹತ್ರ ಏನ್ ಐಡಿಯಾಗಳಿದೆ, ಸೊ ಅದರಿಂದ ಸಾಕಷ್ಟು ವರ್ಕ್ಔಟ್ ಆಗುತ್ತೆ. ಅಂದ್ರೆ ಇನೋವೇಟಿವ್ ಮಾರ್ಕೆಟಿಂಗ್ ಅಂತಂದ್ರೆ ಸಾಕಷ್ಟು ರೈತರು ನಮ್ಮ ಮುಂದೆ ಎಕ್ಸಾಂಪಲ್ ಇದಾರೆ ಇಲ್ಲ ಅಂತಲ್ಲ, ಸೊ ಯಾವ ತರ ಯೋಚನೆಗಳು ಇಲ್ಲಿ ಬರುತ್ತೆ, ಅಂದ್ರೆ ಯಾವ ತರ ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ?
ಈಗ ಕೃಷಿ ಮೂಲತಃ ಒಂದು ಪರ್ಫೆಕ್ಟ್ ಮಾರ್ಕೆಟ್ ಅಂತ ನಾವು ಹೇಳಬಹುದು. ಅಂದ್ರೆ ಲಕ್ಷಾಂತರ ಬಯರ್ಸ್, ಲಕ್ಷಾಂತರ ಸೆಲ್ಲರ್ಸ್. ಇವಾಗ ಏನಾಗುತ್ತೆ, ಅದರಲ್ಲಿ ಪ್ರೈಸ್ ಡಿಸ್ಕವರಿ ಆಗುತ್ತೆ. ಸಪ್ಲೈ ಮತ್ತೆ ಡಿಮ್ಯಾಂಡ್ ಫೋರ್ಸ್ಗಳು ಆಕ್ಟ್ ಆಗಿ ಅದು ಒಂದು ಪ್ರೈಸ್ ಡಿಸ್ಕವರಿ ಆಗುತ್ತೆ. ಯಾರು ಇಲ್ಲಿ ಎಂ ಎಸ್ ಪಿ ಮಾತಾಡ್ತಾ ಇಲ್ಲ ನಾನು, ಹಾಗೆ ನೈಜವಾಗಿ ನಾವು ಬಿಟ್ಟರೆ ಅದು ಒಂದು ಪ್ರೈಸ್ಗೆ ಬಂದು ಅದಾಗೆ ಬ್ಯಾಲೆನ್ಸ್ ಆಗಿ ನಿಲ್ಲುತ್ತೆ. ನಾವು ಯಾಕೆ ಇದಾಗುತ್ತೆ ಅಂದ್ರೆ, ಈ ರೈತ ಬೆಳೆದಿರೋ ಭತ್ತಕ್ಕೂ ಈ ರೈತ ಬೆಳೆದಿರೋ ಭತ್ತಕ್ಕೂ ಅಷ್ಟು ವ್ಯತ್ಯಾಸ ಇರಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಏನ್ ಹೇಳ್ತೀವಿ ಅಂದ್ರೆ, ಮುಂದೆ ನೀವು ಮಾರ್ಕೆಟಿಂಗ್ ಅಂತ ಹೇಳಿದ ತಕ್ಷಣ ನಾವು ಒಂದು ಮೌಲ್ಯನ ರಚನೆ ಮಾಡಬೇಕಾಗತ್ತೆ. ಮೌಲ್ಯ ರಚನೆ ಆಗ್ಬೇಕು, ಸಂವಹನೆ ಆಗ್ಬೇಕು, ಆಮೇಲೆ ಅದು ಗ್ರಾಹಕರಿಗೆ ರೀಚ್ ಆಗ್ಬೇಕು, ಡೆಲಿವರಿ ಆಗ್ಬೇಕು. ಇದಿಷ್ಟು ಆದಾಗ ಮೌಲ್ಯ ಅಂದ್ರೆ ಏನು, ವ್ಯಾಲ್ಯೂ. ವ್ಯಾಲ್ಯೂ ನಾವು ಹೇಗೆ ವ್ಯಾಲ್ಯೂ ಎಡಿಷನ್ ಮಾಡ್ಬೋದು, ನಾವೇ ಸ್ಟ್ಯಾಂಡರ್ಡೈಸೇಷನ್ ಮತ್ತೆ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿದ್ರೆ ಅದೊಂದು ವ್ಯಾಲ್ಯೂ ಎಡಿಷನ್ ಆಗುತ್ತೆ. ಸೊ ರೈತರು ಮೊದಲು ಅವರ ಫಾರ್ಮ್ ಒಳಗಡೆನೆ, ಫಾರ್ಮ್ ಗೇಟಲ್ಲೇನೆ ಎಷ್ಟು ಮಟ್ಟಕ್ಕೆ ವ್ಯಾಲ್ಯೂ ಎಡಿಷನ್ ಮಾಡಬಹುದು, ಮೌಲ್ಯವರ್ಧನೆ ಮಾಡಬಹುದು ಅಂತ ಯೋಚನೆ ಮಾಡಿ ಮಾಡಿದ್ರೆ ಅವರು ಅದಕ್ಕೆ ತಾವಾಗೆ ಒಂದು ಪ್ರೈಸ್ ನಿಗದಿಪಡಿಸಬಹುದು. ಇಲ್ಲ ಅಂದ್ರೆ ಅದು ಇನ್ನೊಂದು ಫೋರ್ಸ್ ಯಾವುದೋ ಒಂದು ಪ್ರೈಸ್ ನಿಗದಿಪಡಿಸುತ್ತೆ. ಅದಕ್ಕೆ ರೈತರ ಕೈಯಲ್ಲಿ ಫಸ್ಟ್ ಏನಿದೆ ಅಂದ್ರೆ, ಅವರ ಉತ್ಪನ್ನ ಇದೆ, ಅದನ್ನ ಮೌಲ್ಯವರ್ಧನೆ ಮಾಡಿ ಅವರೊಂದು ಪ್ರೈಸ್ ಫಿಕ್ಸ್ ಮಾಡ್ಕೋಬೇಕು. ಅದು ಗ್ರಾಹಕರಿಗೂ ಒಳ್ಳೆಯ ಪ್ರೈಸ್ ಅಂತ ಅನ್ಸ ಮಟ್ಟಕ್ಕೆ ಇರಬೇಕು. ಅದು ಒಂದ್ಸತಿ ನೀವು ಪ್ರೈಸಿಂಗ್ ಆದ್ಮೇಲೆ ಆ ವ್ಯಾಲ್ಯೂನ ನೀವು ಗ್ರಾಹಕರಿಗೆ ತಿಳಿಸ್ಬೇಕು. ಯಾಕೆ ನೀವು ನನ್ನ ಹತ್ರ ಖರೀದಿ ಮಾಡಬೇಕು, ಯಾಕೆ ನೀವು ಅವ್ರ ಹತ್ರ ಖರೀದಿ ಮಾಡಬಾರ್ದು ಅನ್ನೋದು ಅವ್ರಿಗೆ ಮನವರ್ತನೆ ಆಗ್ಬೇಕು. ಅದು ನೀವು ಗ್ರಾಹಕರಿಗೆ ತಿಳಿಸ್ಕೊಟ್ಟ ಮೇಲೆ ಅವರು ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಹತ್ರ ಬರೋದಕ್ಕೆ, ನೀವು ಸಂವಹನೆ ಮಾಡೋದಕ್ಕೆ, ಕಮ್ಯುನಿಕೇಟ್ ಮಾಡೋದಕ್ಕೆ ವ್ಯಾಲ್ಯೂನ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ಗಳನ್ನ ಯೂಸ್ ಮಾಡ್ಕೋಬಹುದು. ನಿಮ್ಮದೇ ಆದಂಥ ವಾಟ್ಸಾಪ್ ಗ್ರೂಪ್ ಇರ್ಬೋದು, ಫೇಸ್ಬುಕ್ ಗ್ರೂಪ್ ಇರ್ಬೋದು, ಬೇರೆ ಬೇರೆ ಗ್ರೂಪ್ಗಳು ಆಲ್ರೆಡಿ ಇದೆ, ಅದರಲ್ಲಿ ನೀವು ಮೆಂಬರ್ ಆಗ್ಬೋದು. ಈ ಥರ ನೀವು ಅವ್ರಿಗೆ ನಿಮ್ಮ ವ್ಯಾಲ್ಯೂನ ತಿಳಿಸ್ಕೊಡ್ಬೋದು. ಇದಕ್ಕೆ ನಾವು ಬ್ರ್ಯಾಂಡಿಂಗ್ ಕೂಡ ಮಾಡಿ ಅಂತಲೂ ಹೇಳ್ತೀವಿ. ಬ್ರ್ಯಾಂಡಿಂಗ್ ಅಂತ ಹೇಳಿದ್ರೆ, ಬ್ರ್ಯಾಂಡ್ ಅಂತ ಹೇಳಿದ್ರೆ ಒಂದು ಹೆಸರು, ಆ ಹೆಸರಿಗೆ ಒಂದು ಐಡೆಂಟಿಟಿ ಇರುತ್ತೆ. ಆ ಐಡೆಂಟಿಟಿಗೆ ಒಂದು ಈ ವ್ಯಾಲ್ಯೂಗಳು ಈ ಬ್ರ್ಯಾಂಡ್ದು ಐಡೆಂಟಿಟಿ ಆಗುತ್ತೆ. ಸೊ ವ್ಯಾಲ್ಯೂ, ಅದಕ್ಕೊಂದು ಬ್ರ್ಯಾಂಡ್ ನೇಮು, ಅದಕ್ಕೆ ಒಂದು ಪ್ರಾಮಿಸ್, ನಿಮ್ಮ ಕಡೆಯಿಂದ ಆಗ್ತಿರೋವಂಥ ಪ್ರಾಮಿಸ್ ಇರುತ್ತೆ. ಅಂದರೆ ನಾವು ಇದು ವ್ಯಾಲ್ಯೂನ ಮೇಂಟೈನ್ ಮಾಡ್ತೀವಿ, ನಾವು ಈ ಒಳ್ಳೆ ಗುಣಗಳನ್ನೆಲ್ಲ ನಾವು ನಮ್ಮ ಉತ್ಪನ್ನದಲ್ಲಿ ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ ಕೊಡ್ತಾ ಇದ್ದೀವಿ ಅನ್ನೋ ಒಂದು ಪ್ರಾಮಿಸ್ ಇರುತ್ತೆ ಅದರಲ್ಲಿ. ಅದರಿಂದ ರೈತರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಅವರೇ ಸ್ವಾವಲಂಬಿಗಳಾಗಿ ಒಂದು ಬ್ರ್ಯಾಂಡ್ ಮಾಡಿಕೊಂಡು, ಇದು ಒಬ್ರೊಬ್ಬರೇ ರೈತರು ಮಾಡೋಕ್ಕಾಗದೇ ಇದ್ದರೂ ಎಫ್ ಪಿ ಒಗಳನ್ನು ಕಟ್ಕೊಂಡು ಗ್ರೂಪಾಗಿ ಮಾಡಿದಾಗ ಅದು ಈಸಿ ಆಗುತ್ತೆ. ಫೈನ್, ಹಾಗೆ ಸಂಪರ್ಕದಲ್ಲಿ ರೀ ಚೈತ್ರ ಅವರೇ ಮಾತಾಡ್ತೀನಿ. ಬಸವರಾಜ್ ಸರ್, ಇವಾಗ ಸಣ್ಣ ರೈತರು ಅಂತಾನು ಇರ್ತಾರೆ, ದೊಡ್ಡ ರೈತರು ಅಂತಾನು ಇರ್ತಾರೆ. ಈಗ ಸಣ್ಣ ರೈತರು ಅವರು ಪ್ರಮಾಣ ಏನ್ ಬೆಳೆ ಬೆಳೀತಾರೆ, ಆ ಉತ್ಪನ್ನಗಳನ್ನ ಮಾರ್ಕೆಟ್ಗೆ ಸಾಗಿಸ್ತಾರೆ, ಅದು ಕಡಿಮೆ ಅಲ್ಲಿ ಇದ್ರೂ ಕೂಡ. ಇವಾಗ ನೀವು ತೊಗರಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು, ಇವಾಗ ಈ ಒಂದು ಪದ್ಧತಿಗಳ ಬಗ್ಗೆ, ವ್ಯತ್ಯಾಸಗಳ ಬಗ್ಗೆ ನೀವಾಗಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ. ಅಂದ್ರೆ ಇವಾಗ ರೈತರು ನಿಮ್ಮ ಹತ್ರ ಬಂದವರು ಸಾಂಪ್ರದಾಯಿಕ ಪದ್ಧತಿಯನ್ನೇ ಜಾಸ್ತಿ ಕೇಳ್ತಾರ, ಅಥವಾ ಆಧುನಿಕವಾಗಿ ಏನ್ ಇವಾಗ ಇನೋವೇಟಿವ್ ಮಾರ್ಕೆಟಿಂಗ್ ಡೆವಲಪ್ ಆಗ್ತಾ ಇದೆ ನಿಧಾನವಾಗಿ, ರೈತರು ಕೂಡ ಅದಕ್ಕೆ ಒಗ್ಗಿಕೊಳ್ತಾ ಇದಾರೆ, ಅದ್ರ ಬಗ್ಗೆನೇ ಜಾಸ್ತಿ ಮಾಹಿತಿಯನ್ನ ಕೇಳ್ತಾರ? ಈಗ ರೈತರಿಗೆ ಮಾಹಿತಿ ಸಿಕ್ಕು, ಅವರಿಗೆ ಅರ್ಥ ಆಗಿದೆ. ಈಗ ನಾವು ಹಳೆ ಪದ್ಧತಿಯಿಂದ ಯಾವತ್ತೂ ಸ್ವತಂತ್ರವಾಗಿ ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ರೈತ ಇರ್ಬೋದು, ಮಧ್ಯಮ ದರ್ಜೆ ರೈತ ಇರ್ಬೋದು, ದೊಡ್ಡ ರೈತ ಇರ್ಬೋದು, ತನ್ನ ಮನೆಯಲ್ಲೇ ಇಟ್ಕೊಂಡು ಅಥವಾ ತನ್ನ ಹೊಲದಲ್ಲಿ ತನ್ನ ಕಣಜದಲ್ಲಿ ತಾನು ಬೆಳೆದಿದ್ದನ್ನು ಇಟ್ಕೊಂಡು ಖರೀದಿದಾರ ಬಂದಾಗ, ಕೊಂಡುಕೊಳ್ಳುವವರು ಬಂದಾಗ ಅವ್ರ ಜೊತೆಗೆ ಅವನು ಚರ್ಚೆ ಮಾಡಿಕೊಂಡು ಚರ್ಚೆಯೊಂದಿಗೆ ತೀರ್ಮಾನ ಮಾಡಲಿಕ್ಕೆ ಅವನಿಗೆ ಹಕ್ಕಿದೆ. ಅದರಿಂದ ಅವರಿಗೆ ಖುಷಿಯಾಗಿದೆ. ಈಗ ಸರಿ, ಹಾಗೆ ಸಂಪರ್ಕದಲ್ಲಿರಿ ಸರ್, ಬಸವರಾಜ್ ಸರ್ ಮಾತಾಡ್ತೀನಿ. ಚೈತ್ರ ಭರತ್, ಇವಾಗ ತುಂಬಾ ಜನ ರೈತರು ಏನ್ ಮಾಡ್ತಾರೆ ಅಂದ್ರೆ, ತಾವು ಬೆಳೆದಂತ ಬೆಳೆ ಉತ್ಪನ್ನಗಳಿಗೆ ಸರಿಯಾದಂತ ಮಾರ್ಕೆಟ್ ವ್ಯಾಲ್ಯೂ ಸಿಗಲಿ, ಸೊ ಅವಾಗ ನನ್ನ ಪ್ರಾಡಕ್ಟ್ನ ನಾನು ವ್ಯಾಪಾರ ಮಾಡ್ತೀನಿ, ಮಾರ್ಕೆಟಿಗೆ ತಗೊಂಡು ಹೋಗ್ತೀನಿ ಅಂತ ವೆಯ್ಟ್ ಮಾಡೋರು ಇರ್ತಾರೆ ಉಗ್ರಾಣಕ್ಕೆ ಹಾಕಿ. ಸೊ ಅಂದ್ರೆ ಈಗ ಇನೋವೇಟಿವ್ ಮಾರ್ಕೆಟಿಂಗ್ ಅಲ್ಲಿ ಆನ್ಲೈನ್ ಅಲ್ಲಿ ವ್ಯಾಪಾರ ಮಾಡುವಾಗ ಇಂಥದ್ ವೆಯ್ಟ್ ಮಾಡ್ಬೇಕಾಗತ್ತಾ, ಅಥವಾ ಅವಾಗಿನ ಪ್ರಾಡಕ್ಟ್ ಅವಾಗಲೇ ಫ್ರೆಶ್ ಆಗಿ ಮಾರಾಟ ಮಾಡಬಹುದಾ? ಎರಡೂ ಆಗುತ್ತೆ ಮೇಡಮ್. ಇದು ಉಗ್ರಾಣಕ್ಕೆ ಹಾಕಿ ವೆಯ್ಟ್ ಮಾಡೋದು ಕೂಡ ಒಂದು ಒಳ್ಳೆ ಪದ್ಧತಿ. ಯಾಕೆ ಅಂತ ಹೇಳಿದ್ರೆ, ಒಂದು ಕಟಾವ್ ಆದ ಸೀಸನ್ ಅಲ್ಲಿ ಎಲ್ಲಾ ರೈತರು ಅವರ ಉತ್ಪನ್ನಗಳನ್ನ ಮಾರ್ಕೆಟ್ ಮಾಡಿದ್ರೆ ಅಲ್ಲಿ ಗ್ಲಟ್ ಆಗುತ್ತೆ. ಗ್ಲಟ್ ಅಂದ್ರೆ ಎಲ್ಲ ಬಂದು ತುಂಬಿಕೊಂಡಾಗ ಆಟೋಮೆಟಿಕ್ ಆಗಿ ಪ್ರೈಸ್ ಬಿದ್ದೋಗುತ್ತೆ. ಈಗ ನಮ್ಗೆ ಉದಾಹರಣೆಗೆ, ಈಗ ಒಂದು ಬೆಂಗಳೂರಲ್ಲಿ ಸದಾಶಿವ ನಗರಲ್ಲಿ ಸೈಟ್ಗಳೇ ಇಲ್ಲ,
ಸೈಟ್ಗಳಿಲ್ಲದೇ ಎಲ್ಲರೂ ಆ ರೀಜನಲ್ಲಿ ನನಗೆ ಸೈಟ್ ಬೇಕು ಕೊಂಡ್ಕೊಳ್ಳೋ ಆಸೆ ಇರೋದಕ್ಕೆ ಸೈಟ್ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೀಗೇನೆ ನಾವು ವೇಟ್ ಮಾಡಬೇಕು. ಈಗ ಅವಾಗ ಖರೀದಿ ಮಾಡೋರು ಅಷ್ಟೇ ಜನ ಇದ್ದಾರೆ, ಕೋಟ್ಯಾಂತರ ಜನ ದಿನ ತಿನ್ನಲೇಬೇಕು, ಅವತ್ತು ಅವತ್ತು ಊಟ ಮಾಡಲೇಬೇಕು. ಆದರೆ ಅಲ್ಲಿ ಮಾರಾಟಗಾರರು ಕಮ್ಮಿ ಆದಾಗ, ಉತ್ಪನ್ನ ಮಾರ್ಕೆಟಲ್ಲಿ ಕಮ್ಮಿ ಆದಾಗ ನಿಮ್ಮ ಉತ್ಪನ್ನ ಮಾರ್ಕೆಟಿಗೆ ನೀವು ಬಿಡುಗಡೆ ಮಾಡಿದ್ರೆ ನಿಮಗೆ ಒಳ್ಳೆ ಪ್ರೈಸ್ ಸಿಗುತ್ತೆ. ಸೊ ಅದು ಒಂದು ಒಳ್ಳೆ ಪದ್ಧತಿ. ಇದು ಟ್ರೆಡಿಷ್ನಲ್ ಮಾರ್ಕೆಟಿಂಗಲ್ಲಾದರೂ ಆಗಿರ್ಬೋದು, ಆನ್ಲೈನ್ ಆದರೂ ಆಗಿರ್ಬೋದು, ಅದು ಒಳ್ಳೆ ಪದ್ಧತಿನೇ. ನೀವು ವೇಟ್ ಮಾಡಿ ಗ್ಲಟ್ ಇಲ್ಲದೆ ಇರಬೇಕಾದ್ರೆ, ಸಪ್ಲೈ ಕಮ್ಮಿ ಇರಬೇಕಾದ್ರೆ ನೀವು ಸಪ್ಲೈ ಕೊಟ್ಟರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಅಂದ್ರೆ ಚೈತ್ರ ಅವ್ರ, ಈಗ ಲಾಭ ನಷ್ಟದ ಬಗ್ಗೆ ಮಾತನಾಡೋದಾದ್ರೆ, ಈಗ ಬೆಂಗಳೂರು ನಾವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಸುತ್ತಮುತ್ತ ಏನ್ ಹಳ್ಳಿಗಳಿದೆ, ಗ್ರಾಮಾಂತರ ಪ್ರದೇಶದಲ್ಲಿದೆ, ಬೆಳೆ ಬೆಳೀತಾರೆ, ಬೆಂಗಳೂರು ಅಂತ ಸಿಟಿಗೆ ತಂದು ಹಾಕ್ತಾರೆ. ಆದ್ರೆ ತೀರಾ ಹಳ್ಳಿಗಳಲ್ಲಿ ರೈತರು ಏನ್ ಬೆಳೆ ಬೆಳೀತಾರೆ, ಸೊ ಅವರಿಗೆ ಈಗ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು ಅಥವಾ ಆನ್ಲೈನ್ ಅಲ್ಲೇ ಯಾರೋ ಒಬ್ರು ಗ್ರಾಹಕ ಖರೀದಿ ಮಾಡಬೇಕು ಅಂತ ಬುಕ್ ಮಾಡಿದಾಗ ಅದನ್ನ ತಂದು ಸಪ್ಲೈ ಮಾಡುವಾಗ ಲಾಭ ನಷ್ಟದ ಬಗ್ಗೆ ಕೂಡ ಮಾತನಾಡಬೇಕಾಗುತ್ತೆ. ಅದ್ರ ಬಗ್ಗೆ ನಿಮ್ಮಿಬ್ರು ಜೊತೆನೂ ಮಾತಾಡ್ತೀನಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಟ್ರೆಡಿಷನಲ್ ಮಾರ್ಕೆಟಿಂಗ್ ಹಾಗೇ ಇನೋವೇಟಿವ್ ಮಾರ್ಕೆಟಿಂಗ್ ಅಂದರೆ ಆಧುನಿಕ ಕೃಷಿ ಪದ್ಧತಿ ಹಾಗೇ ಸಾಂಪ್ರದಾಯಿಕ ಕೃಷಿ ಪದ್ಧತಿ ಬಗ್ಗೆ ಮಾತನಾಡ್ತಾ ಇದ್ವಿ. ಇಬ್ರು ಗೆಸ್ಟ್ಗಳು ಕೂಡ ನಮ್ಮ ಜೊತೆಗಿದ್ರು, ಚೈತ್ರ ಅವರು ಹಾಗೇ ಬಸವರಾಜ್ ಅವರು. ಬಸವರಾಜ್ ಸರ್, ಇವಾಗ ತೀರಾ ಹಳ್ಳಿ ಪ್ರದೇಶಗಳಿಂದ ಸಿಟಿಗೆ ಬರಬೇಕಾಗತ್ತೆ, ಅದರಲ್ಲಿ ದಲ್ಲಾಳಿಗಳಿರ್ತಾರೆ, ಮಾರ್ಕೆಟಿಗೆ ಹಾಕಬೇಕಾಗತ್ತೆ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಅದು ಬೇರೆ ಎಕ್ಸ್ಟ್ರಾ ಖರ್ಚಾಗುತ್ತೆ. ಸೊ ಇಂಥದ್ದೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಆದರೆ ಈ ಆಧುನಿಕ ಪದ್ಧತಿ ಬಂದ ಮೇಲೆ ತೀರಾ ಹಳ್ಳಿಗಳಲ್ಲಿ ಏನು ಬೆಳೆ ಬೆಳೀತಾರೆ ಅವ್ರಿಗೇನಾದರೂ ಸಮಸ್ಯೆಗಳಾಗ್ತಾ ಇದೆಯಾ? ಅಂಥ ಏನು ಸಮಸ್ಯೆ ಕಂಡು ಬಂದಿಲ್ಲ. ಯಾಕಂದರೆ ಈ ಸ್ಯಾಂಪಲ್ಗಳನ್ನು ಇಡೋ ಮೂಲಕ, ಸ್ಯಾಂಪಲ್ಗಳನ್ನು ಎಲ್ಲಿ ಆನ್ಲೈನ್ ವ್ಯವಸ್ಥೆ ಇದೆಯೋ ಅಂಥ ಕಡೆಗೆ ಸ್ಯಾಂಪಲ್ಗಳನ್ನು ಇಟ್ಕೊಂಡು ಮಾರಾಟ ಮಾಡುವಂಥ ವ್ಯವಸ್ಥೆಗೂ ಕೂಡ ಅನುಕೂಲ ಇದೆ ರೈತರಿಗೆ. ಅದು ಟ್ರಾನ್ಸ್ಪೋರ್ಟ್ ಒಂದ್ಸಲ ಮಾಡಿದ ಮೇಲೆ ಮಾರಲೇಬೇಕನ್ನುವಂಥ ಪರಿಸ್ಥಿತಿ ಬರ್ತದೆ. ನಮ್ಮ ಕೃಷಿ ಉತ್ಪನ್ನಗಳನ್ನು ರೈತನ ಸುಪರ್ದಿನಲ್ಲಿದ್ದಾಗ ಬೇಕಾದರೆ ಮಾರಬಹುದು ಬೆಲೆಗೆ, ಇಲ್ಲ ಅಂದರೆ ಅವನು ಬೇಡ ಇವತ್ತು ನಾನು ಬೆಲೆ ಹೆಚ್ಚು ಬಂದಾಗ ಮಾರ್ತೀನಿ ಅಂತ ಹೇಳ್ಬೋದು. ಆ ವ್ಯವಸ್ಥೆ ಲಾಭದಾಯಕ ಮತ್ತು ಉಪಯುಕ್ತವಾದದ್ದಾಗಿದೆ. ಸರಿ, ಹಾಗೆ ಸಂಪರ್ಕದಲ್ಲಿರಿ ಸರ್, ಮಾತಾಡ್ತೀನಿ. ಚೈತ್ರ ಭರತ್ ಅವರೇ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡ್ತಾ ಒಂದು ಸ್ಪೆಷಲ್ ನ್ಯೂಸ್ ಅನ್ನು ನೋಡಿದೆ. ಅಂದರೆ ಇವಾಗ ಮಾಲ್ಗಳು ಹೇಗಿರುತ್ತೆ, ಸೊ ಹಾಗೆ ಫಾರಿನ್ ಕಂಟ್ರೀಸಲ್ಲಿ ಮಾಲ್ ಮೇಲೇ ವೆಜಿಟೇಬಲ್ಸ್ ಬೆಳೆಯೋದು, ಯಾರಿಗೇನು ಬೇಕು ಅದನ್ನು ಅಲ್ಲೇ ಕಿತ್ ಕೊಡೋದು ಫ್ರೆಶ್ ಆಗಿ ಅಂತ. ಸೊ ಅಂಥ ಕಾನ್ಸೆಪ್ಟ್ಗಳು ಬಂದರೆ, ಅಂದರೆ ಇಲ್ಲಿರುವಂಥ ರೈತರಿಗೆ ಅದನ್ನು ವಹಿಸಿಬಿಟ್ರೆ, ಸೊ ರೈತರಿಗೆ ಉಪಯೋಗ ಆಗುತ್ತೆ ಅಂತೀರಾ ನೀವು ನಮ್ಮ ದೇಶದಲ್ಲಿ? ಖಂಡಿತ. ಅರ್ಬನ್ ಫಾರ್ಮಿಂಗ್ ಅನ್ನೋದು ಇವಾಗ ಬೆಳೀತಾ ಇರುವಂತ ಕಾನ್ಸೆಪ್ಟ್. ಸುಮಾರು ದೇಶಗಳಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸೂಪರ್ ಮಾರ್ಕೆಟ್ ಮೇಲೆ ಇರುವಂತ ಟೆರೇಸು ಖಾಲಿ ಬಿದ್ದಿರುತ್ತೆ, ಅಲ್ಲಿ ಒಳ್ಳೆ ಸನ್ಲೈಟ್ ಇರುತ್ತೆ. ಆ ಜಾಗದನ್ನ ನಾವು ಇಂಡೋರ್ ಫಾರ್ಮಿಂಗ್ ಆದ್ರೂ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಹೌಸ್, ಏನ ನೆಟ್ ಹೌಸ್ ಅಥವಾ ಗ್ಲಾಸ್ ಹೌಸ್ ಮಾಡಿಕೊಂಡು ಇದರಲ್ಲಿ ಮಾಡ್ಬೋದು. ಒಳ್ಳೇದೇನು ಅಂತ ಹೇಳಿದ್ರೆ, ಈ ಪದ್ಧತಿಯಲ್ಲಿ ಹೈ ವ್ಯಾಲ್ಯೂ ಕಮರ್ಷಿಯಲ್ ಕ್ರಾಪ್ಸ್, ಈಗ ಫ್ರೆಶ್ನೆಸ್ ಇರಲೇಬೇಕು. ಈಗ ನೀವು ಸ್ಟ್ರಾಬೆರಿ ತಗೊಂಡಿರ್ಬೋದು, ನಮ್ಮ ಮೈಸೂರು ಬೆಂಗಳೂರು ರೀಜನಲ್ಲಿ ಸ್ಟ್ರಾಬೆರಿ, ನೀವು ಒಂದು ಪ್ಯಾಕ್ ಸ್ಟ್ರಾಬೆರಿಯಲ್ಲಿ ಒಂದು 8 ಸ್ಟ್ರಾಬೆರಿಗಳಿದ್ರೆ ಅದರಲ್ಲಿ 3 ಖಂಡಿತ ಕೊಳ್ತೋಗಿರುತ್ತೆ. ಸೊ ಇಂಥ ಹೈ ವ್ಯಾಲ್ಯೂ ಕಮರ್ಷಿಯಲ್ ಕ್ರಾಪ್ಸ್ ಆದರೆ ತುಂಬ ಫ್ರೆಶ್ನೆಸ್ ಇರಬೇಕಾದಂಥದ್ದು, ಸೊಪ್ಪುಗಳು ಎಲ್ಲ ಫ್ರೆಶ್ ಆಗಿರೋವಂಥದ್ದು, ಇದನ್ನು ಯೂಸ್ ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ ಅಂದರೆ ಆ ಬಿಲ್ಡಿಂಗ್ದು ವಾತಾವರಣ ಕೂಡ ತಂಪಾಗಿರುತ್ತೆ, ಯಾಕಂದರೆ ಮೇಲೆ ಹೀಟ್ ಆಗಲ್ಲ ಸನ್ಲೈಟಿಂದ. ಸೊ ಇದಕ್ಕೆ ಡಬಲ್ ಅಡ್ವಾಂಟೇಜಸ್ ಇದೆ. ಇದು ಇನ್ನೊಂದು ಒಳ್ಳೆಯದು ಏನಾಗುತ್ತೆ ಅರ್ಬನ್ ಫಾರ್ಮಿಂಗಲ್ಲಿ ಅಂದರೆ, ಈಗ ಜಪಾನ್ ಅಂಥ ಪ್ರದೇಶಗಳಲ್ಲಿ ಅದು ಅರ್ಥ್ಕ್ವೇಕ್ಗಳು ಜಾಸ್ತಿ ಆಗುತ್ತೆ. ಇದು ಆದಾಗ ರೋಡ್ಗಳೆಲ್ಲ ಹಾಳಾದಾಗ ರೂರಲ್ ಏರಿಯಾಯಿಂದ ಗ್ರಾಮೀಣ ಪ್ರದೇಶದಿಂದ ಉತ್ಪನ್ನ ಸಿಟಿಗಳಿಗೆ ತಲುಪೋಕ್ಕೆ ಆಗಲ್ಲ. ಆವಾಗ ಸಿಟಿಯಲ್ಲೇ ಒಂದು ಮಟ್ಟದಷ್ಟು ಉತ್ಪನ್ನಗಳು ಆಗಿದ್ರೆ ಅಲ್ಲಿ ಅರ್ಬನ್ ಅವರು ಯಾರಿದ್ದಾರೆ, ಸಿಟಿ ಜನಗಳಿಗೆ ಊಟದ ಕೊರತೆ ಆಗೋದಿಲ್ಲ ಅಂತ ಅವರು ಜಾಸ್ತಿ ಇದನ್ನ ಪ್ರಿಫರ್ ಮಾಡ್ತಿದ್ದಾರೆ. ನಾವು ಕೂಡ ಇದನ್ನ ಕ್ಲೈಮೇಟ್ ಚೇಂಜ್ ಏನಾಗ್ತಾ ಇದೆ, ವಾತಾವರಣ ಬದಲಾವಣೆ ಏನಾಗ್ತಾ ಇದೆ, ಗ್ರೀನ್ ಹೌಸ್ ಗ್ಯಾಸಸ್ ಏನು, ಇದರಿಂದ ನಿಮಗೆ ಗೊತ್ತಿದೆ ಏನು ಸಹಜವಾಗಿ ಏನಾಗ್ತದೆ ವಾತಾವರಣದಲ್ಲಿ, ನಮ್ಮ ತುಂಬ ಏರುಪೇರಾಗಿದೆ. ಇದನ್ನೆಲ್ಲ ನಾವು ಈ ಥರ ಅರ್ಬನ್ ಏರಿಯಾದಲ್ಲಿನೂ ನಾವು ಫಾರ್ಮಿಂಗ್ ಮಾಡೋದ್ರಿಂದ ಇದನ್ನು ತಡೆಗಟ್ಬೋದು. ಸೊ ತುಂಬ ಯೂಸಸ್ ಇದೆ ಇದನ್ನು.
ಇಲ್ಲಿ ಸಿಟಿ ವಾಸಿಗಳು ಇದನ್ನ ಮನವರಿಕೆ ಮಾಡಿಕೊಂಡು ಅವರು ಇದನ್ನ ಶುರು ಮಾಡಬೇಕು ಅಂತ. ಹೌದು, ಇದು ಖಂಡಿತ ಶುರು ಮಾಡಬಹುದಾದಂತ ವಿಚಾರ. ಹೌದು, ಅಂದ್ರೆ ಇದರಿಂದ ಯೂಸರ್ಸ್ ಒಂದಲ್ಲ ಹಲವಾರಿದೆ. ಬಟ್ ಇವಾಗ ರೈತರಿಗೆ ಒಂದು ಗೊಂದಲ ಅಂತಂದ್ರೆ, ಬಹುಶಃ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಸಾಂಪ್ರದಾಯಿಕ ಕೃಷಿ ಪದ್ಧತಿ ಹಾಗೇನೆ ಆಧುನಿಕ ಕೃಷಿ ಪದ್ಧತಿ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ವಿ. ನಮ್ಮ ಜೊತೆಗೆ ಚೈತ್ರ ಭರತ್ ಹಾಗೇನೆ ಬಸವರಾಜು ಇಂಗಿನ ಅವರು ಕೂಡ ಜಾಯಿನ್ ಆಗಿದ್ರು. ಬಸವರಾಜು ಸರ್, ಸಾಮಾನ್ಯವಾಗಿ ಇವಾಗ ತೀರಾ ಹಳ್ಳಿಗಳಲ್ಲಿ ಅಂದ್ರೆ ಅಲ್ಲಿ ಏನು ವ್ಯವಸ್ಥೆನೇ ಇರೋದಿಲ್ಲ ಇವಾಗ, ಅಂದ್ರೆ ನೀವು ಆಧುನಿಕ ಪದ್ಧತಿಯತ್ತ ಜಾಸ್ತಿ ರೈತರು ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದಾರೆ, ನಮ್ಗೆ ಅದೇ ಪದ್ಧತಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸ್ಯಾಂಪಲ್ಗಳ ಬಗ್ಗೆನೂ ಕೂಡ ನೀವು ಆಗ್ಲೇ ಹೇಳ್ತಾ ಇದ್ರಿ, ಅಂದ್ರೆ ಒಂದು ಸಲ ಮಾರ್ಕೆಟಿಗೆ ತಂದು ಹಾಕಿದ್ರೆ ಸಾಕಪ್ಪ ಅಂತ ಹೇಳೋರು ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಇವಾಗ ಈ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಅದ್ರ ಜೊತೆಯಲ್ಲಿ ಪದೇ ಪದೇ ಬರಬೇಕಾಗತ್ತೆ. ಸೊ ಅದ್ರ ಬಗ್ಗೆ ಏನಾದ್ರೂ ರೈತರು ಹೇಳ್ತಾ ಇದಾರೆ, ಮತ್ತೆ ಈ ದಲ್ಲಾಳಿಗಳು ಇರಬಾರ್ದು ಅಂತ ವ್ಯವಸ್ಥೆ ಜಾರಿಗೆ ತರಬೇಕು ಅಂತ ಇವಾಗ ಪ್ರಯತ್ನಗಳು ಆಗ್ತಾ ಇದೆ. ಬಹುಶಃ ನಮ್ಮನ್ನ ನೇರವಾಗಿ ಗ್ರಾಹಕರ ಜೊತೆನೆ ಮಾತನಾಡಿಸಿ ಅಂತ ಕೇಳೋರು ಇದ್ದಾರಾ ರೈತರು? ಅವಶ್ಯವಾಗಿ ಅವರು ರೈತರು ಹೇಳೋದು, ಯಾರಿಗೆ ಬೇಕು ವಸ್ತು ಬೇಕಾಗಿದೆ, ಯಾರಿಗೆ ಕೃಷಿ ಉತ್ಪನ್ನಗಳ ಅವಶ್ಯಕತೆ ಇದೆ. ಇದು ನೀವು ಹೇಳೋದು, ಈ ಹಣ್ಣು ಮತ್ತು ತರಕಾರಿಗಳಲ್ಲಿ ಒಂದು ವ್ಯವಸ್ಥೆ ಬೇರೆ ಇದೆ, ಆದರೆ ಆಹಾರ ಧಾನ್ಯಗಳಲ್ಲಿ ಒಂದು ವ್ಯವಸ್ಥೆ ಬೇರೆ ಆಗ್ತದೆ. ಈಗ ಇಸ್ರೇಲಲ್ಲಿ ಒಂದು ಪದ್ಧತಿ ಜಾರಿಯಲ್ಲಿದೆ ಅಂತ ಅಲ್ಲಿ ಯಾರು ಹಣ್ಣು ಬೆಳೀತಾರೆ ಅಥವಾ ಅಲ್ಲಿ ಕೂಡ ಮಧ್ಯವರ್ತಿಗಳಿದ್ದಾರೆ. ಆ ಮಧ್ಯವರ್ತಿ ಕೊಳ್ಳುವವರಿಗೆ ಕೇಳ್ತಾನೆ, ನನಗೆ ಕೊಳ್ಳುವವನು ಮಧ್ಯವರ್ತಿ ಹೇಳ್ತಾನೆ, ನನಗೆ ಆ್ಯಪಲ್ ಬೇಕಾಗಿದೆ, ಒಂದು 50 ಕೆಜಿ ಆ್ಯಪಲ್ ಬೇಕು ನನಗೆ. ಅವನು ಟೆಲಿಫೋನ್ ಮಾಡ್ತಾನೆ ಅಥವಾ ಆನ್ಲೈನಲ್ಲಿ ಕೇಳ್ತಾನೆ ರೈತರು, ಆ್ಯಪಲ್ ಗ್ರೋವರ್ ರೈತರಿಗೆ ಇಷ್ಟು ಬೇಕಾಗಿದೆ, ನೀವು ಏನು ರೇಟಲ್ಲಿ ಕೊಡ್ತೀರಿ? ಅವನು ನಾನು 50 ರೂಪಾಯಿ ಕೆಜಿ ಅಥವಾ 100 ರೂಪಾಯಿ ಕೆಜಿ ಮಾತ್ರ ಕೊಡ್ತೇನೆ ಅಂದಾಗ ಅವನು ಹೇಳ್ತಾನೆ 100 ರೂಪಾಯಿ ಕೆಜಿದಿದೆ, ಬೇಕಾದರೆ ತಗೊಳ್ಳಿ ಅಂತ ಹೇಳ್ತೇನೆ. ಅಲ್ಲಿ ಇದಿಲ್ಲ ಅಂದರೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಷ್ಟು ಬಿಡಿ ಅಂತಿಲ್ಲ, ಈ ರೇಟಿಂದಿದೆ ಬೇಕಾದ್ರೆ ತಗೊಳ್ಳಿ ಅಂತ. ಅಂಥ ಪದ್ಧತಿ ಬರೋವರೆಗೂ ಸ್ವಲ್ಪ ವ್ಯವಸ್ಥೆ ರಿಫಾರ್ಮ್ ಆಗಬೇಕಾಗತ್ತೆ, ಅದು ಬಂದೇ ಬರ್ತದೆ ಆ ವ್ಯವಸ್ಥೆ. ಸರಿ, ಹಾಗೆ ಸಂಪರ್ಕದಲ್ಲಿ ಬಸವರಾಜ ಸರ್. ಚೈತ್ರ ಭರತ್ ಅವರೇ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಇವಾಗ ಬೆಂಗಳೂರು ಸುತ್ತಮುತ್ತ ಇರುವಂತ ರೈತರಿಗೆ ಬೆಂಗಳೂರು ಒಂದು ಸೆಂಟರ್ ಆಗಿರುತ್ತೆ. ಸೊ ಇಲ್ಲಿ ಬಂದ್ರೆ ಸ್ವಲ್ಪ ಲಾಭನೂ ಸಿಗುತ್ತೆ ಅಂತೆ. ಬಟ್ ಈ ತೀರಾ ಹಳ್ಳಿಗಳಲ್ಲಿ ತಾಲೂಕು ಕೇಂದ್ರಗಳಿಗೆ ತಂದು ಅವರು ತಮ್ಮ ಬೆಳೆಗಳನ್ನ ಹಾಕ್ಬೇಕು ಅಂತಿರ್ತಾರೆ, ಅಂದ್ರೆ ನಾನು ಕುತ್ಕೊಂಡಲ್ಲೇ ಈ ತರ ಆನ್ಲೈನ್ ವ್ಯವಸ್ಥೆ ಮಾಡ್ಬೇಕು, ಸರ್ ಹೇಳ್ದಂಗೆ ಬಾರ್ಗೇನಿಂಗ್ ಇರೋದಿಲ್ಲ, ಒಂದು ಫಿಕ್ಸ್ಡ್ ರೇಟ್ ತರ ಇರುತ್ತೆ. ಸೊ ಕೆಲವು ರೈತರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ನಾನು ಆಗ್ಲೇ ಬ್ರೇಕ್ ಲೀಡ್ ಕೊಡುವಾಗ ಹೇಳ್ತಾ ಇದ್ದೆ, ಅಂದ್ರೆ ಸಿಟಿಗೆ ಬರಬೇಕಾ, ಅಲ್ಲೊಂದು ಆಫೀಸ್ ಓಪನ್ ಮಾಡ್ಬೇಕಾ, ಇದರಿಂದ ಖರ್ಚು ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡಿರ್ತಾರೆ, ಅಂತವ್ರಿಗೆ ಟಿಪ್ಸ್ ಏನ್ ಕೊಡ್ತೀರಾ? ಈಗ ಸದ್ಯಕ್ಕೆ ನಮ್ಮಂತ ದೇಶದಲ್ಲಿ ನಾವು ಕಂಪ್ಲೀಟ್ ಆಗಿ ಆನ್ಲೈನ್ ಮಾರ್ಕೆಟಿಂಗ್ ಕಡೆಗೆ ಮುಖ ಮಾಡೋಕ್ಕಾಗಲ್ಲ. ನಮಗೆ ಟ್ರೆಡಿಷನಲ್ ಮಾರ್ಕೆಟಿಂಗ್, ಎ ಪಿ ಎಂ ಸಿ ಏನಿದೆ, ದಲ್ಲಾಳಿಗಳೇನಿದ್ದಾರೆ, ಅವರು ಒಂದು ಮಟ್ಟಕ್ಕೆ ಬೇಕಾಗ್ತಾರೆ. ಈಗ ಅವರನ್ನ ನಾವು ಅಗ್ರಿಕಲ್ಚರ್ ಅಲ್ಲಿ ಏನ್ ಹೇಳ್ತೇವೆ, ನೆಸೆಸರಿ ಈವಿಲ್ ಅಂತ ಕರಿತೀವಿ. ಅವ್ರು ಇಲ್ದೇನು ಆ ಸಿಸ್ಟಮ್ ನಡೆಯೋದಿಲ್ಲ, ಯಾಕಂದ್ರೆ ಅವರು ಒಂದು ಅದ್ರಲ್ಲಿ ಒಂದು ರೋಲ್ ಪ್ಲೇ ಮಾಡ್ತಿದ್ದಾರೆ. ಆ ರೋಲ್ ಅವರಲ್ಲ ಅಂದ್ರೆ ಇನ್ನೊಬ್ರು ಮಾಡಬೇಕಾಗತ್ತೆ, ನಾವೇ ಫಾರ್ಮರೇ ಮಾಡಬೇಕಾಗತ್ತೆ ಅಥವಾ ಗ್ರಾಹಕರೇ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಆ ಜಾಗದ ಮೌಲ್ಯ ಏನಿದೆ ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಕೊಡೋದು, ಅದನ್ನ ಅವರು ಪೂರ್ತಿ ಮಾಡ್ತಿದ್ದಾರೆ, ಆ ರೋಲ್ನ ಅವರು ವಹಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅನ್ಯಾಯ ಏನಾಗ್ತಾ ಇದೆ, ರೇಟ್ ಕೊಡೋದ್ರಲ್ಲಾಗ್ಲಿ ಅಥವಾ ಪ್ರಾಫಿಟ್ ಮಾರ್ಜಿನ್ ಅಲ್ಲಾಗ್ಲಿ, ಅದನ್ನ ನಾವು ತಡೆಗಟ್ಟಬೇಕಾಗತ್ತೆ. ಅವರನ್ನ ಕಂಪ್ಲೀಟ್ ಆಗಿ ಸಿಸ್ಟಮ್ ಇಂದ ತೆಗೆದಾಕದ್ ಕಷ್ಟ ಇದೆ. ಈಗ ಕಂಪ್ಲೀಟ್ ಆಗಿ ಇನೋವೇಟಿವ್ ಮಾರ್ಕೆಟಿಂಗ್ ಆಧುನಿಕ ಪದ್ಧತಿಗೆ ನಾವು ಒಗ್ಗೂಡ್ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ ಅನ್ನೋದು ನಿಮ್ಮಿಬ್ಬರ ಒಪಿನಿಯನ್. ಥ್ಯಾಂಕ್ ಯು ಸೋ ಮಚ್, ಇಲ್ಲಿ ತನಕ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಬಹುಶಃ ರೈತರಿಗೆ ಇದರಿಂದ ಉಪಯೋಗ ಆಗಿರುತ್ತೆ ಈ ಕಾರ್ಯಕ್ರಮದ ಮುಖೇನ ಅಂತ ನಾವು ಭಾವಿಸ್ತೀವಿ. ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ಕೂಡ. ಇದು ನ್ಯೂಸ್ 18 ನ ವಿಶೇಷ ಕಾರ್ಯಕ್ರಮ ಜೈ ಕಿಸಾನ್ ಜೈ ವಿಜ್ಞಾನ್. ಪ್ರಾಯೋಜಕರು ಹೆಲ್ತ್ ಪಾರ್ಟ್ನರ್ ಸತ್ಪುಷ್ಟಿ, ಬಯೋ ಆಕ್ಟಿವ್ ನೋನಿ, ಸ್ಪೆಷಲ್ ಪಾರ್ಟ್ನರ್ ಅಶ್ವಸೂರ್ಯ ರಿಯಾಲಿಟೀಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಫುಡ್ ಪಾರ್ಟ್ನರ್ ಸುಮೀರಾ ಫುಡ್ಸ್, ಅಸೋಸಿಯೇಟ್ ಸ್ಪಾನ್ಸರ್ ಇಂಡಿಯನ್ ಮನಿ.com. ನೋಡ್ತಾರೆ ನ್ಯೂಸ್ 18 ಕನ್ನಡ, ಜಾಲ ನಮ್ಮದು ಬಲ ನಿಮ್ಮದು.